ಮಾಡಬೇಕು. ಹಾಯ್ ಜೋರಾಗಿ ಹೇಳು. ಹಾಯ್ ಇನ್ನೊಂದ್ಸಲ ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? ನಾನು ನಿಮ್ಮ ವಿನು. ಲಾಸ್ಟ್ ವಿಡಿಯೋದಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಬರ್ತಾ ಇತ್ತು, ಔಟ್ ಸೈಡ್ ನಾಯ್ಸ್ ಎಲ್ಲ ಬರ್ತಾ ಇತ್ತು. ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ ನನಗೆ ಗೊತ್ತಿಲ್ದಂಗೆ ಮೈಕ್ ಆರ್ಡ್ರ್ ಮಾಡಿದ್ದಾರೆ. ಇವತ್ತು ನೋಡಿ ನನ್ನ ಮಗಳು ಎಷ್ಟು ಡಿಸ್ಟರ್ಬ್ ಫಸ್ಟ್ ಓಪನ್ ಮಾಡ್ಬೇಕಂತ ಅವಳಿಗೆ. ಈಗ ಓಪನ್ ಮಾಡಿಬಿಡ್ತೀನಿ. ಕುಚ್ ಕುಚ್ ತುಂಬ ಡಿಸ್ಟರ್ಬೆನ್ಸ್ ಬರ್ತಾ ಇತ್ತು ಅಂತ ನನ್ನ ಹಸ್ಬೆಂಡ್ ನನಗೆ ಗೊತ್ತಿಲ್ಲದಲೇ ಸರ್ಪ್ರೈಸ್ ಆಗಿ ಮೈಕ್ ಆರ್ಡ್ರ್ ಮಾಡಿದ್ದಾರೆ. ನೋಡೋಣ ಹೇಗಿದೆ ಅಂತ. ಇವತ್ತು ಡೆಲಿವರಿ ಆಯಿತು, ಇವತ್ತು ಬಂತು. ನನಗೆ ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಬಂದು ಕೂತ್ಕೊಂಡ್ಬಿಟ್ಲು. ಅದಕ್ಕೆ ಅವಳು ಕೂರಿಸ್ಕೊಂಡೆ ಮಾಡ್ತಾ ಇದ್ದೀನಿ. ನೋಡಿ ವೈರ್ಲೆಸ್ ಮೈಕ್ ಇದು. ಓಚಿನ ನಿನಗೆ ತಡಿ ಚಿನ್ನ, ತೋರಿಸ್ತೀನಿ ತಡಿ. ಸೊ ವಾಯ್ಸ್ ಎಲ್ಲ ಕ್ಲಾರಿಟಿ ಚೆನ್ನಾಗಿರುತ್ತೆ. ಬ್ಯಾಕ್ಗ್ರೌಂಡ್ ಏನಾದ್ರು ನಾಯ್ಸ್ ಇತ್ತು ಅಂದರೂ ಕೂಡ ಅದರಲ್ಲಿ ಬರೋದಿಲ್ಲ. ವಾಯ್ಸ್ ಕೂಡ ನೀಟಾಗಿ ಕ್ಲಾರಿಟಿ ಚೆನ್ನಾಗಿರುತ್ತೆ. ಹಾಂ ಇಲ್ಲ ಹಾಕ್ಬೇಕು ಚಿನ್ನ. ಮಾತಾಡಿ. ಹಲೋ ಹಲೋ. ಓಕೆ ಫ್ರೆಂಡ್ಸ್, ಇದು ಮೈಕ್ ಅನ್ಬಾಕ್ಸಿಂಗ್ ವಿಡಿಯೋ ಮಾಡಿದ್ದು ನಾನು. ನೋಡೋಣ, ನಾಳೆ ಇದನ್ನ ಟ್ರೈ ಮಾಡಿ ಹೇಗಿದೆ, ಹೇಗೆ ವರ್ಕ್ ಆಗುತ್ತೆ ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಕೆಳಗಡೆ ಇರೋ ಬೆಲ್ ಐಕಾನ್ನ ಕೂಡ ಪ್ರೆಸ್ ಮಾಡಿ. ಬಾಯ್ ಮಾಡಿ. ಬಾಯ್. ಕ್ಲೀನ್ ಕಿಸ್ ಕೊಡಿ.